ಎಲ್ರಿಗೂ ಬೆಳಗಿನ ಶುಭೋದಯ. ಏನೇನೆ ಗಾಡಿ ಬಿಟ್ಟು ಹೋಗಿದ್ದೆ ಲೋಡ್ ಆಗಲಿ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳ್ಬಿಟ್ಟು ಲೋಡ್ ಆಗಿತ್ತು, ಬಿಲ್ಲು ಆಗಿತ್ತು ಸರಿಯಾಗಿ. ಸ್ವಲ್ಪ ಗಾಡಿ ಗಲೀಜಾಗೈತೆ ಅಂತ ಹೇಳ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡೆ. ಸ್ವಲ್ಪ ಒಳಗೂ ಗಲೀಜಾಗಿತ್ತು, ಅದಕ್ಕೆ ಕ್ಲೀನಾಗಿ ಒರೆಸ್ಕೊಂಡೆ. ನಾವು ಡೈಲಿ ಮಕ ತಗೊಂಡು ಸ್ನಾನ ಮಾಡ್ತೀವಲ್ಲ, ಅದೇ ಥರ ಡೈಲಿ ಗಾಡಿ ಒರೆಸ್ಕೋಬೇಕು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಒರೆಸ್ಕೋತಾ ಇದ್ದೆ. ಅಷ್ಟರಲ್ಲಿ ನೀರು ಬೇರೆ ಖಾಲಿ ಆಗಿತ್ತು. ಅದಕ್ಕೆ ಹೋಗ್ಬಿಟ್ಟು ಶಿಸ್ತಾಗಿ ನೀರು ಇಟ್ಕೊಂಡು ಬಂದು ನೋಡಿದ್ರೆ ಡೋರ್ ಕ್ಲೋಸ್ ಆಗಿರಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಡೋರ್ ಕ್ಲೋಸ್ ಮಾಡಿಕೊಂಡು ಅಲ್ಲಿಂದ ಹೊರಡೋಣ ಅಂತೇಳ್ಬಿಟ್ಟು ಸೀದಾ ಗಾಡಿ ಬಿಟ್ಟವನು ಇವತ್ತು ಎಲ್ಗಪ್ಪ ಲೋಡು ಅಂದರೆ ಇಲ್ಲೇ ತಾವರೆಕೆರೆಗೆ. ಸರಿ ಆಯಿತು ಅಂತೇಳ್ಬಿಟ್ಟು ಕಂಪ್ನಿ ಬಿಟ್ಟು ಸ್ವಲ್ಪ ಮುಂದಕ್ಕೆ ಬರ್ತೀನಿ. ಗಣೇಶನ ಕುಣಿಸಿದ್ರು, ನೋಡೋಕ್ಕೆ ವ್ಯೂ ಮಾತ್ರ ಮಸ್ತಾಗಿತ್ತು. ಗಣೇಶ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಮ್ಮ ಅಪ್ಪು ಸರ್ನು ಹಾಕಿದ್ರು. ಸರಿ ಆಯಿತು ಅಂತೇಳ್ಬಿಟ್ಟು ವೀಡಿಯೋ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಅನ್ಲೋಡ್ ಪಾಯಿಂಟಿಗೆ ಬಂದು ಅನ್ಲೋಡ್ ಮಾಡಿದೆ. ಅಲ್ಲಿಂದ ಹೇಳಿದ್ರಪ್ಪ ಒಂದೇ ಒಂದು ಪೀಸ್ ಐತೆ ಬನ್ನೇರುಘಟ್ಟಕ್ಕೆ ಕೊಡಬೇಕು ಅಂತೇಳ್ಬಿಟ್ಟು. ಸರಿ ಆಯಿತು, ನಾನು ಹೊಡಿಯೋಕ್ಕೆ ಇರೋದು ತುಂಬ್ರಿ ಅಂತೇಳ್ಬಿಟ್ಟು ಶಿಸ್ತಾಗಿ ಹೊರಟೆ. ಎಲ್ಲ ಅನ್ಲೋಡ್ ಮಾಡ್ಕೊಂಡು ಬಂದು ನೋಡಿದ್ರೆ ಟೋಲ್ ಹತ್ರಕ್ಕೆ ಬಂದು ನೋಡಿದ್ರೆ ಭಯಂಕರ ಮಳೆ ಸ್ಟಾರ್ಟ್ ಆಗೋ ಸ್ಥಿತಿಲಿತ್ತು. ಹಂಗೆ ನಾನು ಅಂದ್ಕೊಂಡಂಗೆ ಊಹೆ ಮಾಡ್ಕೊಂಡಂಗೆ ಭಯಂಕರ ಮಳೆ ಬಂತು. ಸರಿ ಆಯಿತು ಅಂತೇಳ್ಬಿಟ್ಟು ಸುತ್ತಮುತ್ತ ಎಲ್ಲ ನೋಡಿದೆ ಗಾಡಿಗಳು ಎಷ್ಟವೆ ಅಂತೇಳ್ಬಿಟ್ಟು. ಆದರೂ ಇದೇ ಮಳೆಯಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಆದರೂ ಗ್ಲಾಸಲ್ಲಿ ಒಂದ್ಸಲ ಝೂಮ್ ಮಾಡ್ರೆ ಹೆಂಗಿರುತ್ತೆ ಅಂತ ನೋಡಿದೆ, ಮಸ್ತಾಗಿತ್ತು. ಸರಿ ಆಯಿತು ಅಂತೇಳ್ಬಿಟ್ಟು ಅಲ್ಲಿಂದ ಸೀದಾ ಬಿಟ್ಟವ್ನು ಓಡೋಣ ಅಂತೇಳ್ಬಿಟ್ಟು ಹೊರಟ್ರೆ ಭಯಂಕರ ಮಳೆ ಬಂದ್ಬಿಡ್ತು. ಈ ಮಳೆಯಲ್ಲಿ ಗಾಡಿ ಓಡ್ಸೋಕ್ಕಾಗಲ್ಲ, ಸುಮ್ಮನೆ ತೊಂದರೆ, ರಿಸ್ಕ್ ತಗೊಳೋದು ಬೇಡ, ರೋಡ್ ಬೇರೆ ಕಾಣ್ತಾ ಇಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಮಳೆ ಕಮ್ಮಿ ಆದ್ಮೇಲೆ ಹೋಗೋಣ ಅಂತೇಳ್ಬಿಟ್ಟು ಸೈಡ್ಗೆ ಹಾಕಿ ಮಳೆ ನಿಲ್ತು. ಮಾತ್ರ ವ್ಯೂ ಮಾತ್ರ ಮಸ್ತಾಗಿತ್ತು. ಅದಕ್ಕೆ ಅಲ್ಲೊಂದು ವೀಡಿಯೋ ಎಲ್ಲ ಮಾಡ್ಕೊಂಡು ಶಿಸ್ತಾಗಿ ಬಿಟ್ಟವನೇ. ಮತ್ತೆ ಮುಂದಕ್ಕೆ ಬಂದೆ, ಮತ್ತೆ ಮಳೆಗೆ ತಗೊಳಕೊಂಡೆ. ಸರಿ ಆಯಿತು ಅಂತ ಮಳೆ ನಿಂತರೆ ಇಲ್ಲಿ ನೋಡ್ರೆ ಕೆರೆ ಆಗ್ಬಿಟ್ಟೈತೆ. ಏನು ಮಾಡೋಂಗಿಲ್ಲ, ಸಿಟಿಲಿ ಮಳೆಗೆ ಬಂದಿದ ಮೇಲೆ ಕೆರೆ ಆಗಲೇಬೇಕು, ಯಾಕೆಂದರೆ ಹೋಗಿ ಎಲ್ಲೂ ಜಾಗ ಇರೋಲ್ಲ ಅಂತ ಬೈಕೊಂಡು ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಶಿಸ್ತಾಗಿ ಮನೆಗೆ ಹೊರಟೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿ.